ಒಳ್ಳೆ ಜನ ಅಪ್ಪನ ಒಪ್ಸಿ ಇಲ್ಲೇ ಮದ್ವೆ ಆಗೋಣ ಅಂತಿದ್ದಾರೆ. ಅವ್ರು ಹೇಳೋದ್ರಾಗೂ ಅರ್ಥ ಇದೆ, ನನಗೂ ಅದೇ ಸರಿ ಅನ್ಸ್ತದೆ. ಏನ್ ಮಾತಾಡ್ತಿದ್ಯಾ? ನನಗಿಂತ ನಿನ್ನೆ ಮೊನ್ನೆ ಬಂದಿರೋರ ಮೇಲೆ ನಂಬಿಕೆ ಹೆಚ್ಚಾಯ್ತಾ ನಿನ್ಗೆ? ಅವ್ರು ಒಳ್ಳೆಯವರೇ ಆಗಿರ್ಬೋದು, ಆದ್ರೆ ನಂಗ್ಯಾಕ ಅವರು ನಿಮ್ಮಅಪ್ಪನ ನೋಡಿ ನಮಗೆ ಸಹಾಯ ಮಾಡಕ್ಕೆ ಹಿಂಜರಿತಿದ್ದಾರೆ ಅಂತ ಅನಿಸ್ತಿದೆ. ಅದಕ್ಕೆ ಇದೆಲ್ಲ ಬಿಡು, ಅವ್ರ ಹತ್ರ ಇದೆಲ್ಲ ಆಗಲ್ಲ, ಇಲ್ಲಿಂದ ಹೋಗಕ್ಕೆ ಹೆಲ್ಪ್ ಬೇಕು ಅಂತ ಕೇಳು. ಹಾಗಲ್ಲ ಕಣೋ. ಏನ್ ಹಾಗಲ್ಲ, ನೀನ್ ಸುಮ್ನೆ ಯೋಚನೆ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೇಡ. ಒಂದ್ ಕೆಲಸ ಮಾಡು, ಅವರು ನಿನ್ನ ಕರ್ಕೊಂಡ್ ಬರಕ್ ಒಪ್ಪಿದ್ರೆ ಅವ್ರು ಇಲ್ಲಿಗೆ ಯಾವ ಕಾರಣ ಬಂದಿದ್ದಾರೆ ಅನ್ನೋದು ನಮ್ಗೆ ಗೊತ್ತಲ್ಲ, ಅದನ್ನು ಎಲ್ಲರಿಗೂ ಹೇಳ್ತೀನಿ ಅಂತ ಹೇಳು. ಅವ್ರು ಸುಮ್ನೆ ಬರ್ತಾರೆ. ಏ, ಅವ್ರ ಬ್ಲಾಕ್ ಮೇಲ್ ಮಾಡು ಅಂತಿದ್ಯಾ? ಹಾಗಲ್ಲ ಕಣೇ, ಬ್ಲಾಕ್ ಮೇಲ್ ಅಲ್ಲ, ಅವರಿಗೆ ಪರಿಸ್ಥಿತಿ ಬಗ್ಗೆ ವಿವರಿಸಿ ಹೇಳು. ಅವರಿಗೆ ಮನೆಯವ್ರ ಬಗ್ಗೆ ಗೊತ್ತಿಲ್ಲ, ಅದಕ್ಕೆ ಏನೇನೋ ಸಾಹಸ ಮಾಡಕ್ ಹೋಗ್ತಿದ್ದಾರೆ. ಆದ್ರೆ ನಿನಗ್ ಗೊತ್ತಲ್ವಾ, ಗೊತ್ತು, ಅವ್ರಲ್ಲಿದ್ರೆ ಅವರಿಗೂ ತೊಂದ್ರೆ. ಅದಕ್ಕೆ ನಾವೆಲ್ಲರೂ ಹೋಗೋಣ. ಪ್ಲೀಸ್, ಹೇಗಾದ್ರೂ ಮಾಡಿ ಅವ್ರನ್ನ ಹೊರಡ್ಸು, ನಾವು ಹೋಗೋಣ, ಇಲ್ಲಿದ್ರೆ ಎಲ್ರಿಗೂ ತೊಂದ್ರೆ. ಡಿಸ್ಕಷನ್ ಮುಗಿದೆ, ನಾನು ಎಲ್ಲೂ ಹೋಗಲ್ಲ ಮೀರಾ. ಅಬ್ಬಾ ಅನಿ, ಈ ಟಾಪಿಕ್ ಬಗ್ಗೆ ಡಿಸ್ಕಷನ್ ಬೇಡ ಕಣೋ. ನೀನ್ ತಿಪ್ಪರ್ಲಾಗ ಹಾಕಿದ್ರು, ಈ ಮನೆಯವ್ರನ್ನ ಒಪ್ಸದೆ ಅವ್ರನ್ನ ಕರ್ಕೊಂಡು ಹೋಗೋ ಪ್ಲಾನ್ ಇಲ್ಲ. ನನ್ ಕೈಲಿ ಆದಷ್ಟು ನಾವು ಟ್ರೈ ಮಾಡೋಣ, ಕನ್ವಿನ್ಸ್ ಮಾಡೋದಕ್ ಟ್ರೈ ಮಾಡೋಣ. ಒಂದ್ ವೇಳೆ ಪರಿಸ್ಥಿತಿ ಕೈ ಮೀರ್ತು ಅಂತಾನೆ ಇಟ್ಕೋ, ಅವಾಗ ಜಗಡಂ ಜಗಡಂ ಮಾಡಿ ಇವರಿಬ್ರನ್ನ ಕಾರಲ್ಲೇ ತಕೊಂಡು ಹೋಗೋಣ. ಏನಾಯ್ತು? ಯು ಆರ್ ಸೋ ಕ್ಯೂಟ್ ಮೀರಾ. ನಿಲವಾ, ಏ ನಿಲವಾ. ಕರ್ಕೊಂಬ ಮದ್ವೆ ಸೀರೆ ತಂದಿವೆ, ಸೆಲೆಕ್ಟ್ ಮಾಡ್ಕೋಬೇಕು ಅವಳು. ಅಯ್ಯೋ ದೇವ್ರೆ, ಚೂರು ಇಲ್ಲೇ ಇರೋ ಹಾಗೆ ಕಾಣ್ತಿದ್ಯಲ್ಲ. ದೇವ್ರಿಗೆ ನಿಂಗೆ ಹೇಳಿದ್ದು, ಹೋಗಿ ಕರ್ಕೊಂಬ. ಕರ್ಕೊಂಡ್ ಬರ್ತೀನಿ, ಕರ್ಕೊಂಡ್ ಬರ್ತೀನಿ. ಅಂಕಲ್ ಹಾಲಲ್ಲಿ ರೀ, ನೀವ್ ಹಾಲಲ್ಲಿ ಕೂತಿರಿ, ನಾ ಕರ್ಕೊಂಡ್ ಬಂದ್ಬಿಡ್ತೀನಿ. ಎಂತದ್ದು ಬೇಕಾಗಿಲ್ಲ, ಇಲ್ಲೇ ಇರ್ತೀವಿ, ಹೋಗಿ ಕರ್ಕೊಂಬ. ಹೇಯ್ ಹಂಗಾರೆ ಅಂಕಲ್, ಅದು ಅಯ್ಯೋ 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 ಪಾಪ, ಅಲ್ಲಿಂದ ಯಾಕೆ ಇಲ್ಲಿವರೆಗೂ ಬರೋದಕ್ಕೆ ಹೋದ್ರಿ? ಕರ್ದಿದ್ರೆ ನಾನೇ ಬರ್ತಿರ್ಲಿಲ್ವಾ ಅಂತ ಹೇಳೋದಕ್ಕೆ ಹೋದೆ ಆಂಟಿ. ಇಲ್ಲಿ ಗಂಟ ಬಂದ್ರೆ ನಮ್ ಕಾಲಿನ ಸೌದ ಹೋಗಿಲ್ಲ, ಹೋಗೋ ಕರ್ಕೊಂಬ ನೀನೇ. ನಾನೇ ನಾನೇ ಕರ್ಕೊಂಡ್ ಬರ್ಬೇಕು, ನಾನ್ ಕರ್ಕೊಂಡ್ ಬರ್ತೀನಿ, ಕರ್ಕೊಂಡ್ ಬರ್ಬೇಕು. ಏನ್ ಮಾಡ್ಲಿ, ಅವ್ನು ಹೇಳೋದ್ ಕೇಳಲ್ಲ ಅಥವಾ ಇವ್ರು ಹೇಳೋದ್ ಸರಿಯಾಗಿದ್ಯಾ, ಏನು ಗೊತ್ತಾಗ್ತಾನೆ ಇಲ್ವಲ್ಲ. ಏ ನೀಲ, ಏನಾಯ್ತ್ರಿ? ನಿಮ್ ಹುಡುಗನ್ ಜೊತೆ ಮಾತಾಡಿದ್ಮೇಲೆ ಏನೋ ಗಾಢವಾಗಿ ಯೋಚನೆ ಮಾಡ್ತಿರೋ ತರ ಇದೆ, ಅಂತದ್ದೇನಾಯ್ತು? ಏನಿಲ್ಲ ಪ್ಲೀಸ್, ಸಾಕೇತವ್ರೆ, ಏನಾದ್ರೂ ಮಾಡಿ, ನಾವ್ ಇವತ್ತು ಇಲ್ಲಿಂದ ಹೋಗ್ಲೇಬೇಕು, ಇಲ್ಲಾಂದ್ರೆ ತೊಂದ್ರೆ. ಏನ್ ಆಟ ಆಡ್ತಾ ಇದೀರಾ? ಇಷ್ಟೊತ್ತು ನಿಮ್ ಅಪ್ಪನ ಒಪ್ಸೋ ಪ್ಲಾನ್ ಗೆ ಒಪ್ಕೊಂಡಿದ್ರಿ, ಈಗ ನೋಡಿದ್ರೆ ಉಲ್ಟಾ ಹೊಡಿತಿದ್ದೀರಾ? ಏನು, ನಿಮ್ ಹುಡುಗ ಬಂದು ಕರ್ಕೊಂಡು ಹೋಗ್ತಾನಂತ? ಇಲ್ಲ, ಆದ್ರೆ ನಾವ್ ಇವತ್ತು ಇಲ್ಲಿಂದ ಹೋಗ್ಲೇಬೇಕು. ಅಪ್ಪಯ್ಯ ಯಾವ್ದೇ ಕಾರಣಕ್ಕೂ ಈ ಪ್ಲಾನ್ ಗೆ ಒಪ್ಪಕ್ಕಿಲ್ಲ. ನೋಡಿ ಸಾಕೇತವ್ರೆ, ನನ್ ಮಾತ್ ಕೇಳಿ, ಈ ಮನೆ ಬಗ್ಗೆ ನಿಮ್ಗಿಂತ ಜಾಸ್ತಿ ನನ್ಗೆ ಗೊತ್ತಿರೋದು. ಅಯ್ಯೋ ನೀವ್ ಇಲ್ಲಿದ್ದೀರಾ? ನೀಲಪ್ಪ ಅಪ್ಪ ಕರೀತೀರ, ಸೀರೆ ಇವತ್ ನಾವ್ ಇಲ್ಲಿಂದ ಹೋಗ್ತಿದೀವಲ್ವಾ,
ಅನಿಕೇತ್ ಅವ್ರು ನಿಮ್ಮತ್ರ ಮಾತಾಡಿದ್ರಾ ಎಲ್ಲ ಹೇಳಿದ್ರಾ ಅಯ್ಯೋ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ ಅಪ್ಪ ಕರೀತೀರಪ್ಪ ನೀರಾ ಒಂದ್ ನಿಮಿಷ ನಿಂತ್ಕೋ ನಿಂತ್ಕೋ ಏನೋ ಆಮೇಲೆ ಮಾತಾಡೋಣ ಅಂದ್ರೆ ಮಾತಾಡೋಣ ಅಂತ ತಾನೆ ಅಪ್ಪ ಕರೀತೀರ ಸೀನ ನೋಡ್ಬೇಕು ಸಕು ನೀನು ಬಾಯಿ ಇರೋ ಇಲ್ಲಿ ಬಾ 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 ನೀರಾ ಬಾಯಿ ಇಲ್ಲಿ ಓ ಗಾಡ್ ಇವ್ರು ಇಲ್ಲಿಗೆ ಬರ್ಬೇಕಾ ಇನ್ನು ಎಷ್ಟೋ ತೀಗೆ ಇಲ್ಲಿ ಮಂಚಿದ ಕೆಳಗೆ ಇರ್ಬೇಕಪ್ಪ ನಾನು ಓ ಗಾಡ್ ಜೇಡರ ಬಲೆ ಎಲ್ಲ ಇದೆ ಇಲ್ಲಿ ಬೇಗ ಇವ್ರನ್ನ ಇಲ್ಲಿಂದ ಕಳ್ಸಪ್ಪ ಮೊದ್ಲೇ ನನಗೆ ಓಸಿಡಿ ಇದೆ ಖಂಡಿತ ಜ್ವರ ಬರುತ್ತೆ ನನಗೆ ಕರ್ಕೊಂಡ್ ಬರ್ತೀನಿ ಹೋಗಿ ಇಟ್ಟೋತಾಯ್ತು ಇನ್ನು ಬಂದಿಲ್ವಲ್ಲ ಬೇಗರು ಬಂದ್ಬಿಟ್ಟವ್ರೆ ಬನ್ನಿ ಬನ್ನಿ ಎಲ್ಲಿ ಅಳಿಯಂದ್ರು ಬರ್ಲಿಲ್ವಾ ಅನಿನಾ ಅವ್ನು ನಮ್ ಜೊತೆ ಇರ್ಲಿಲ್ವಲ್ಲ ಹೌದಾ ಎಲ್ಲಿ ಹೋಗಿರಕ್ ಸಾಧ್ಯ ಏನಿಲ್ಲ ಬಿಗ್ರೆ ನೀರವ್ಗೆ ಸೀರೆ ತಂದಿದ್ವಿ ಮದುವೆಗೆ ಅವರು ನೀರ ಏನಿದ್ದಾರೆ ಏ ಅವಳಿಗೇನ್ ಗೊತ್ತಿರುತ್ತೆ ಇಲ್ಲೆಲ್ಲ ಹೊರಗಡೆ ಇರ್ಬೇಕು ಏ ತಾವಿತ್ರೆ ಇದ್ರಲ್ಲಿ ಯಾವ್ದೇ ಸೀರೆ ಇದು ಇದು ಬಿಗ್ರೆ ಅಳಿಗಿದ್ರೆ ಸಣ್ಣಾಗಿರ್ತೀನಿ ಹೌದೌದು ಅವನೇ ಮದುವೆ ಗಂಡಲ್ವಾ ಇದ್ದಿದ್ರೆ ಚೆನ್ನಾಗಿರೋದು ಈಗ ಒಂದ್ ಫೋನ್ ಹಾಕಿ ಅಳಿಯಂದ್ರಿಗೆ ಬರಕ್ಕೆ ಅಯ್ಯೋ ಬೇಡ ನೋಡ್ರೆ ಯಾಕೆ ಸ್ವಾಮಿ ನಾನೇನು ಬಾಂಬ್ ಹಾಕಿಲ್ಲ ಇಷ್ಟೊಂದು ಗಾಬರಿ ಆಗ್ತಿರಲ್ಲ ಅದು ಗೌಡ್ರೆ ಅವನು ಫೋನ್ ನ ಸೈಲೆಂಟ್ ಅಲ್ಲಿ ಇಟ್ಕೊಂಡಿರ್ತಾನೆ ನೋಡ್ಕೊಳಲ್ಲ ಅವನೇ ಹಾಕ್ಬಿಡಿ ನಾವೇ ನೋಡ್ತೀವಿ ಸೀರೆನಾ ಕೊಡಿರಿ ಏನಪ್ಪ ಮಾಡೋದು ಇವಾಗ ಶಬ್ದ ಇನ್ನೇನೋ ಕೇಳಿಸ್ತಾ ಇತ್ತಲ್ಲ ದಿನೇಶ ಅಂತೂ ಇಂತೂ ನಮ್ ನೀಲಮ್ನವ್ರ ಮಧ್ಯೆ ಬಂದೇ ಬಿಡ್ತಿಕಲ್ಲ ಇವತ್ ರಾತ್ರಿಗೆ ಅರ್ಥಶಾಸ್ತ್ರ ಬಾ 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 ಏ ದಿನ ಆಗ್ಬಿಟ್ಟಿತ್ತಲ್ಲ ಈ ಮನೆಗೊಂದು ಫಂಕ್ಷನ್ ಅಂತ ಮಾಡಿ ನಾನಂತೂ ಇಂಥ ಜನ ಬಂದು ನಮ್ ನೀಲಮ್ನವ್ರ ನಮ್ ಮದುವೆ ಆಗ್ತಾರೆ ಅನ್ಕಂಡೇ ಇರ್ಲಿಲ್ಲ ಏನಂತೀಯ ಲೇ ದಿನೇಶ ಯಾಕ್ಲ ಏನು ಮಾತಾಡ್ತಿಲ್ಲ ಏನಿಲ್ಲ ಲೇ ಯಾಕ್ಲ ಏನಾಯ್ತಲ್ಲ ಯಾವಾಗ್ಲೂ ಹಿಂಗೆ ಉಪ್ಪು ಅಂತ ಇರ್ತೀಯಲ್ಲ ಅದೇನಂತ ಹೇಳ ಏನಿಲ್ಲ ಬಿಡ್ಲ ಇರ್ಲಕ್ಕಲ್ಲ ಏನೋ ಅದೇ ನಿನ್ ಮುಖ ನೋಡ್ರೇನೆ ಗೊತ್ತಾಗ್ತದೆ ನೀನು ನೀಲಮ್ನವ್ರ ಮದುವೆಗೆ ಅಷ್ಟು ಖುಷಿಯಾಗಿಲ್ಲ ಓ ಅವತ್ತು ನೀನು ಪ್ಯಾಟೆ ಜನರ ಬಗ್ಗೆ ಏನೋ ಮಾತಾಡಿದ್ದಕ್ಕೆ ಹೊಡೆದ್ರು ಅಂತನಾ ಇಲ್ಲಲೇ ಅಲ್ಲ ಕಣ್ಣ ನಾನು ಅವತ್ತೇನಿಲ್ಲ ತಪ್ಪು ಮಾತಾಡಿದ್ದೆ ಈ ಮನೆಯವರು ಯಾಕ್ಲೆ ಇಷ್ಟೊಂದು ಅವಸರ ಮಾಡ್ತವ್ರೆ ಎಲ್ಲ ತಿಳ್ಕೊಂಡು ನೋಡ್ಕೊಂಡು ಮದುವೆ ಮಾಡ್ಬೇಕಲ್ವೆಲ್ಲ ನಿನ್ಗೆ ಆ ಪ್ಯಾಡೆ ಜನರು ಒಳ್ಳೆಯವ್ರು ಅನ್ಸ್ತಾರಲ್ಲ ಏನೋ ಗೊತ್ತಾಗ್ತಿಲ್ಲ ಕಲ್ಲ ಈಗ ಹುಡುಗಿ ಬೇರೆ ಬಂದದೆ ಅವ್ರು ಒಳ್ಳೆಯವರಾಗಿದ್ರೆ ನಮ್ ನೀಲಮ್ಮನವ್ರ ಜೀವನ ಚೆನ್ನಾಗಿರ್ತದೆ ಇಲ್ಲ ಅಂದ್ರೆ
ನೀಲಮ್ಮನ ಜೀವನ ಚೆನ್ನಾಗಿರಬೇಕು ಕಲ್ಲ ಅವರು ಒಳ್ಳೆಯವರಾಗಿದ್ರೆ ಅಷ್ಟೇ ಸಾಕು ಇಲ್ಲ ಅಂದ್ರೆ ಅವ್ರನ್ನ ನಾನೇ ಸಾಯಿಸ್ಬಿಡ್ತೀನಿ ದೇವ್ರೆ ನೀವ್ರ ಕಣ್ಣಿಗೆ ಬೀಳ್ದಿರೋ ಹಾಕ್ಬೇಡಪ್ಪ ಪ್ಲೀಸ್ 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 ಗೌಡ್ರೆ ಫೋನ್ ಇಲ್ಲದೆ ಬೆಳಗ್ಗೆ ಬಂದಾಗ ಫೋನ್ ಇಲ್ಲೇ ಬಿಟ್ಟು ಹೋದ್ರು ಅವ್ರಿಗೆ ಸ್ವಲ್ಪ ಮನಿ ಜಾಸ್ತಿ ಓ ಹಂಗ ಸರಿ ಬಿಡು ಹೌದೌದು ಅವನ್ ಹಾಗೆ ಗೌಡ್ರೆ ಏನಾದ್ರೂ ಒಂದ್ ಮರಿತಾನೆ ಇರ್ತಾನೆ ಮೋಸ್ಟ್ಲಿ ಅವನು ಕೆಳಗಡೆ ಎಲ್ಲೋ ಇರ್ಬೋದು ಕೊಳ್ಳಿ ಮರಿ ನೀನ್ ಹೋಗಿ ಅವನ್ನ ಹುಡುಕಿ ಕರ್ಕೊಂಡ್ಬಾ ಸೀರೆನ ಎಲ್ಲರೂ ಹಾಲ್ ಅಲ್ಲೇ ನೋಡಿದ್ರಾಯ್ತು ಸರಿ ಸಾಕು ಕರ್ಕೊಂಡ್ ಬರ್ತೀನಿ ಅವಳೇ ನಿಕ್ಕೆ ನಮ್ಮ ಅಳಿಂದ್ರನ್ನ ನಾನೇ ಹೋಗಿ ಹುಡ್ಕೊಂಡ್ ಕರ್ಕೊಂಡ್ ಬರ್ತೀನಿ ಬನ್ನಿ ಗೌಡ್ರೆ ಬನ್ನಿ ಸೀತನ ಏ ಸಾವಿತ್ರಿ ಬೀಗರಿಗೆ ಸೀತ ಆಗೈತೆ ಹೊಸ ಕಷಾಯ ಮಾಡು ಅಯ್ಯಯ್ಯೋ ಗೌಡ್ರೆ ಒಂದೇ ಒಂದ್ ಸೀನ್ ಅಷ್ಟೇ ಶೀತ ಗೀತ ಏನು ಆಗಿಲ್ಲ ಬೀಗ್ರೆ ಖಂಡಿತವಾಗ್ಲೂ ಸೀತ ಬಾಲುಮಾದ ಸೀತ ಏ ಸಾವಿ ಹೋಗಿ ಕಷಾಯ ಕಾಸು ಹಂಗೆ ಅಭೇನು ರೆಡಿ ಮಾಡಿ ನೋಡಿ ತಕೊಳ್ಳಿ ನೆಕ್ಸ್ಟ್ ಕೊಡ್ರೆ ಏನೋ ರಾಜ ಇದೆಲ್ಲ ಎಲ್ಲ ಇಲ್ಲಿ ನಿಂತಿದ್ದಾರಲ್ಲ ಮೇಡಮ್ ಇವ್ರಿಗೋಸ್ಕರ ನಾನು ನನ್ನ ಮದುವೆಗೂ ಇಷ್ಟೊಂದು ಕಷ್ಟಪಟ್ಟಿರ್ಲಿಲ್ಲ ಎಲ್ಲ ನನ್ನ ಕರ್ಮ ಅವ್ರೆ ನನ್ಗೋಸ್ಕರ ನೀವ್ ಇದೆಲ್ಲ ಮಾಡೋ ಅವಶ್ಯಕತೆ ಇಲ್ಲ ಬನ್ನಿ ಬೆಂಗಳೂರಿಗೆ ಹೋಗೋಣ ನಿಮ್ಗೆ ಪರದಾಟ ಎಲ್ಲ ತಪ್ಪತ್ತೆ ಎಲ್ಲಿಗೆ ಹೋದ್ರೂ ಅಲ್ಲೇ ಬರ್ತೀಯ ಅಲ್ವಾ ಈ ಪರದಾಟ ತಪ್ಪುತ್ತೆ ಅಂತಂದ್ರೆ ಮತ್ತೆ ಅದರ ಹೊಸ ಪರದಾಟ ಶುರು ಆಗುತ್ತೆ ನೀಲ ಫಸ್ಟ್ ಈ ಓಡ್ ಹೋಗೋ ಯೋಚನೆಯನ್ನ ಬಿಟ್ಬಿಡು ಹೇಳಿದ್ರೆ ಅರ್ಥ ಆಗುತ್ತೆ ನನ್ ಮಾತು ಯಾಕೆ ಹೇಳ್ತೀನ ನೀವು ನನ್ಗಂತೂ ಸಾಕಾಗೋಗಿದೆ ಅದಕ್ಕೆ ನಾನು ಒಂದ್ ತೀರ್ಮಾನಕ್ಕೆ ಬಂದಿದ್ದೀನಿ ಏನ್ ತೀರ್ಮಾನ ನನ್ನನ್ನ ಇಲ್ಲಿಂದ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಇಲ್ಲ ಅಂದ್ರೆ ನೀವ್ ಈ ಮನೆಗೆ ಬಂದಿರೋ ಅಸಲಿ ಉದ್ದೇಶ ಏನು ಅಂತ ನಮ್ ಮನೆಯವ್ರಿಗೆ ಕೇಳ್ಬೇಕಾಗತ್ತೆ ಏನ್ ಅಟ್ಟ ಯೋಚನೆ ಮಾಡಿರಿ ನಾನು ಆ ಹುಡುಗಿ ಬಾಯಲ್ಲಿ ನಿಜ ಹೇಳಿಸ್ಬೇಕು ಅಂದ್ರೆ ನಾನು ಅವಳನ್ನ ಪಟಾಯಿಸ್ಬೇಕು ಅದ್ ಹೆಂಗಲ್ಲ ನಾನು ಆ ಹುಡುಗಿನ ಪಟಾಯಿಸೋದು ಈ ಪ್ಯಾಟೆ ಹುಡುಗಿರು ನಮ್ಮಂತ ಗೌಡ್ರು ಬೀಳ್ತಾವ ಬುದ್ಧಿ ಆ ಹುಡುಗಿ ಕತ್ತಲ್ಲಿ ತಾಳಿ ಅದೆ ನೋಡಕ್ಕೆ ಹೆಚ್ಚು ಕಮ್ಮಿ ನೀನ್ ನೀಲಮ್ಮನ ವಯಸ್ಸಯ್ಯ
ನಿಮ್ಮ ಮಗಳಿದ್ದಂಗೆ ಅನ್ಕೊಳ್ಳಿ. ಯಾಕೋ ಇದೆಲ್ಲ ನನಗೆ ಸರಿಯಾಗಿ ಕಾಣಕ್ಕಿಲ್ಲ ಬುದ್ಧಿ. ಯಾಕಲ ಸರಿ ಕಾಣಕ್ಕಿಲ್ಲ? ಹಾ, ನಾನೇನು ಅವಳನ್ನ ಮದುವೆ ಆಗ ಕೊಂಟಿವ್ನ? ಒಟ್ಟಿನಲ್ಲಿ ಅವಳ ಬಾಯಿಂದ ಸತ್ಯ ಹೊರಗೆ ಬರಬೇಕು, ಅದಕ್ಕೆ ಇಟೆಲ್ಲ ನಾಟಕ ಆಡ್ತಾ ಇರೋದು. ಅವಳು ನಮ್ಮ ಅಳಿ ಅಂದ್ರು ತ್ವಾಡ್ತಾಗೆ ಚಕ್ಕಂದ ಆಡ್ತಿರೋದನ್ನ ನಮ್ಮ ಅಣ್ಣನ ಮುಂದೆ ಅವಳು ಒಪ್ಕೋಬೇಕು. ನಮ್ಮ ಅಣ್ಣನ ಮುಂದೆ ಮರ್ಯಾದೆ ಕಳೆದವಳಲ್ಲ, ನಾ ಸುಮ್ಕೆ ಬಿಟ್ಬಿಟ್ಟನ? ಹಾ, ಅದಕ್ಕೆ ಇದೆಲ್ಲ. ಓ, ಅದು ನಿಮ್ ಪಿಲಾನು? ನೋಡ್ತಾ ಇರ್ಲ, ಇವತ್ತು ಸಂಧೆ ಒಳಗೆ ಒಂದು ಮಾಟ್ರು ಪ್ಲಾನ್ ಮಾಡಿ ಇವಳನ್ನ ಬುಟ್ಟಿಗೆ ಹಾಕೊಳ್ಳಿಲ್ಲ ಅಂದ್ರೆ ನನ್ನ ಹೆಸರು ಪುಟ್ಲಿಂಗೇ ಗೌಡನೇ ಅಲ್ಲ. ಏನ್ ಬ್ಲಾಕ್ ಮೇಲ್ ಮಾಡ್ತಿದ್ಯಾ? ಏನ್ ಮಾತಾಡ್ತಿದ್ಯಾ ನೀನು? ಏನ್ ಹೆದರಿಸ್ತಿದ್ಯಾ? ಅದೆಲ್ಲ ನಮಗ್ ಮ್ಯಾಟರ್ ಆಗಲ್ಲ ಅಂತ ಗೊತ್ತು ತಾನೇ ನಿಂಗೆ? ನಿನ್ನ ಹೆದರ್ಸೋ ಅಷ್ಟು ಕೆಟ್ಟವಳಲ್ಲ ನಾನು, ಆದ್ರೆ ನನ್ಗಿದ ಅನಿವಾರ್ಯ ಆಗೋಗಿದೆ. ನನ್ ಜೀವ, ನನ್ ಎರಡು ಜೀವ ಉಳಿಸ್ಬೇಕಂದ್ರೆ ನಾನು ಈ ಕಂಡೀಷನ್ ಹಾಕ್ಲೇಬೇಕು. ಓ, ಹೌದಾ? ಸರಿ, ಹೋಗು, ಹೇಳು, ಹೋಗು, ಹೋಗು, ಹೇಳು, ಹೋಗು. ಹೋಗಿ ಹೇಳ್ರಿ, ಯಾಕೆ ನಿಂತಿದ್ದೀರಾ? ಹೋಗಿ ಹೇಳಿ. ನಾವು ಶಂಕರ್ ಮೂರ್ತಿನ ಹುಡ್ಕೊಂಡು ಬಂದಿದ್ದೀವಿ ಅಂತ ಹೋಗಿ ಹೇಳು. ನಿನಗೆ ಕಷ್ಟ ಆಗುತ್ತೆ ಅಂತಂದ್ರೆ ನಾನೇ ಹೇಳ್ತೀನಿ ಬಿಡು. ನೋಡಿ, ನಾನು ನಿಜವಾಗ್ಲೂ ಹೇಳ್ಬಿಡ್ತೀನಿ, ಅದರಿಂದ ಎಲ್ರಿಗೂ ಕಷ್ಟ ಆಗುತ್ತೆ. ಅದ್ರ ಬದಲು ನನ್ನನ್ನ ದಂಡೋರ ಕರ್ಕೊಂಡು ಹೋಗಿ ಶಂಕರ್ ಮೂರ್ತಿ ವಿಷಯ ನಾನೇ ನಿಮ್ಗೆ ಹೇಳ್ತೀನಿ. ಅಲ್ಲ, ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನೀನು? ನಾವು ಅಂತಂದ್ರೆ ಅದ್ಯಾವ್ದೋ ಶಂಕರ್ ಮೂರ್ತಿ ವಿಷಯಕ್ಕೆ ನಿನ್ ಜೀವನನೇ ಹಾಳು ಮಾಡ್ತೀವಿ ಅನ್ಕೊಂಡಿದ್ಯಾ? ನೀನ್ ಎಷ್ಟೇ ಕಂಡೀಷನ್ ಹಾಕಿದ್ರು, ಟಿಪ್ಪರ್ ಲಾಗ ಹಾಕಿದ್ರು, ನಾವ್ ಮಾತ್ರ ನಮ್ ಡಿಸಿಷನ್ ನ ಚೇಂಜ್ ಮಾಡೋದಿಲ್ಲ. ನೀಲ, ನಾವ್ಗಳು ಉಳ್ಕೊಳ್ಳೋದಕ್ಕೆ ನಮ್ ಸ್ವಾರ್ಥಕ್ಕೋಸ್ಕರ ನಿನ್ನ ಈ ಮನೆಯಿಂದ ಆಚೆ ಕರ್ಕೊಂಡು ಹೋಗೋ ಸಾಧನೆ ಮಾಡೋದಿಲ್ಲ. ಅದ್ರ ಬದಲು ನೀನ್ ಇಷ್ಟಪಟ್ಟಿರೋ ಹುಡುಗನ ಜೊತೆ ಮದ್ವೆ ಮಾಡಿಸ್ತೀವಿ. ನಿನಗಿದಿಷ್ಟ ಇದ್ರೆ ಸರಿ, ಇಲ್ಲ ಅಂತಂದ್ರೆ ನಿನಗ್ ಬಿಟ್ಟಿದ್ದು. ಅವಳ ನಿರ್ಧಾರನೇ ನಮ್ಮ ನಿರ್ಧಾರ, ಇದ್ರ ಮೇಲೆ ನಿನ್ನಿಷ್ಟ. ಬರೋ.